गुड मॉर्निंग डियर वंस, वेलकम टू सेशन 7 पार्ट 3। इन माई लास्ट क्लास पार्ट 2 वी डिस्कस द मॉडर्न थियरी ऑफ इंटरनेशनल ट्रेड। टिल बिफोर ट्रेड व्हाट इज द कंडीशन ऑफ बोथ द नेशंस ए एंड बी। सो दे आर प्रोड्यूसिंग एक्स एंड वाई कमोडिटीज, राइट? And A country is excellent in a labor intensive, Y is excellent in a capital intensive country. These all terms we discuss with the PPF curve, production possibility curve. Finally, the country A is producing labor product as well as country B is producing the capital intensive product. Atme vidyarthigale ellargu session ivulige suswagata part 3. Igagle part 2 alli ವ್ಯಾಪಾರ ಆಗುವ ಮುಂಚೆ, ಎರಡು ರಾಷ್ಟ್ರಗಳ ಮುಂಚೆ ವ್ಯಾಪಾರ ಆಗುವ ಮುಂಚೆ ಯಾವ ರೀತಿ ಪರಿಸ್ಥಿತಿ ಇದೆ, ಎಕ್ಸ್ ಮತ್ತು ವಾಯ್ ಸರಕುಗಳನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ, ಎಕ್ಸ್ ಸರಕನ್ನು ಎ ಕಂಟ್ರಿ ಅಥವಾ ಎ ರಾಷ್ಟ್ರ ಉತ್ಪಾದನೆ ಮಾಡ್ತಾ ಇದೆ ಯಾಕಂದರೆ ಅದು ಕಾರ್ಮಿಕ ಶ್ರೀಮಂತ ರಾಷ್ಟ್ರ ಆಗಿರುತ್ತೆ, ಮತ್ತು ವಾಯ್ ಒಂದು ಸರಕನ್ನು ಬಿ ರಾಷ್ಟ್ರ ಉತ್ಪಾದನೆ ಮಾಡ್ತಾ ಇದೆ ಯಾಕಂದರೆ ಅದು ಬಂಡವಾಳ ಶ್ರೀಮಂತ ರಾಷ್ಟ್ರವಾಗಿದೆ. ಈ ರೀತಿ ಅತಿ ಹೆಚ್ಚು ಎಕ್ಸ್ ಸರಕನ್ನು ಎ ರಾಷ್ಟ್ರ ಉತ್ಪಾದನೆ ಮಾಡ್ತಾ ಇದೆ, ಅತಿ ಹೆಚ್ಚು ವಾಯ್ ಸರಕನ್ನು ಯಾವ ರೀತಿ ಒಂದು ಬಿ ಕಂಟ್ರಿ ಉತ್ಪಾದನೆ ಮಾಡ್ತದೆ. ಬಟ್ ಎರಡೂ ಸರಕುಗಳನ್ನ ಉತ್ಪಾದನೆ ಮಾಡಲಿಕ್ಕೆ ಒಂದು ನಾವೇನು ಮಾಡಿದ್ವಿ, ಪಿ ಪಿ ಎಫ್ ಅನ್ನು ಅಂದರೆ ಪ್ರೊಡಕ್ಷನ್ ಪಾಸಿಬಿಲಿಟಿ ಫ್ರಾಂಟಿಯರ್ ಅಂದರೆ ಉತ್ಪಾದನಾ ಸಾಧ್ಯತೆ ಗಡಿ ರೇಖೆಯ ಮೂಲಕ ಅತಿ ಹೆಚ್ಚು ಯಾವುದು ಅತಿ ಕಡಿಮೆ ಯಾವುದು ಮಾಡ್ತಾ ಇದೆ ಅನ್ನೋದನ್ನು ಈಗಾಗಲೇ ನಾವು ಅದನ್ನು ರೇಖಾಚಿತ್ರದ ಮೂಲಕ ಕೂಡ ನೋಡಿದ್ದೀವಿ. ಇವತ್ತಿನ ತರಗತಿಯಲ್ಲಿ ವಾಟರ್ ಒಂದು ವೇಳೆ ಇವ್ರ ಮಧ್ಯೆ ಏನಾದರೂ ಟ್ರೇಡ್ ಆದರೆ, ವ್ಯಾಪಾರ ಆದರೆ ಯಾವ ರೀತಿ ಡಯಾಗ್ರಾಮ್ ಬರುತ್ತೆ, ಯಾವ ರೀತಿ ವ್ಯಾಪಾರ ಆಗಲಿಕ್ಕೆ ಸಾಧ್ಯ, ಅಡ್ವಾಂಟೇಜಸ್ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಇವತ್ತಿನ ತರಗತಿಯಲ್ಲಿ ನಾವು ಅಧ್ಯಯನ ಮಾಡೋಣ. So free and post trade situation, what will happen, what is the free condition of the both the nations A and B, and after the trade what are the situation of the both the nations. Before trade both nations will have different price ratio of X and Y. In the nation A the price of the X and Y will be the different has what is the price ratio PA. A is nothing but A nation of the price, and A dash is nothing but again the Y commodity price, right? So this is the price ratio we have in the both the nations. PA is nothing but nation A, PA dash is nothing but in the B nation. We have the respectively price ratio in the both the nations. And here both the nations must produce on their production possibility curve. We already discussed what is the meaning of production possibility curve. It's nothing but the combinations of two goods can be produced when the resources are fully employed in the economy. Where their respective price line is tangent to the production possibility curve. Price line is nothing but the relationship between the price and quantity demand. That shows the relationship between the price and quantity demand is called as a price line, okay? And that will be the tangent to the production possibility curve, that will they get the maximum satisfaction, okay? This happens at point A. It means in the next slide we have the diagram, so where it will be the point A and point A dash, so we will discuss there. This happens, what will happen, the price line tangent to the production possibility curve in a point A. This happens point A for a nation 1 and A dash for a nation 2. So that price line tangent to the production possibility curve in a nation A is a point A and nation 2 is a point A dash. At they are not trading. If they are not trading, the point A and point A dash in a nation 2 and point A will be the nation 1, the price line tangent to the production possibility curve if they are not trade. So consumption will be the at the same points. There are no imports or exports. This is the situation of before trade, okay, keep in our mind. This concept is explained by the following figure, left side panel. So we have the two panel there, panel A and panel B, a right side panel and left side the panel. So this all the points will be explained the left side of the panel. So before trade, keep in our mind. So now we'll go for the diagram. So ವ್ಯಾಪಾರ ಆಗುವ ಮುಂಚೆ ಯಾವ ರೀತಿ ಸನ್ನಿವೇಶ ಇದೆ, ಮತ್ತು ಯಾವ ರಾಷ್ಟ್ರ ಏನನ್ನು ಉತ್ಪಾದನೆ ಮಾಡ್ತಾ ಇದೆ, ಮತ್ತು ಅವರ ಒಂದು ಬೆಲೆ ಅನುಪಾತ ಯಾವ ರೀತಿ ಇದೆ, ಮತ್ತು ಉತ್ಪಾದನಾ ಸಾಧ್ಯತೆ ಗಡಿ ಯಾವ ರೀತಿ ಅನ್ನೋದನ್ನು ಇಲ್ಲಿ ಅರ್ಥ ಮಾಡ್ಕೊಳ್ಳುವಂಥದ್ದು.
ವ್ಯಾಪಾರದ ಮೊದಲು ಎರಡೂ ರಾಷ್ಟ್ರಗಳು ಕ್ರಮವಾಗಿ PA ಮತ್ತು PA ಡ್ಯಾಶ್ ನಂತಹ ಎಕ್ಸ್ ಮತ್ತು ವಾಯ್ ಸರಕುಗಳ ವಿಭಿನ್ನ ಬೆಲೆ ಅನುಪಾತವನ್ನು ಹೊಂದಿರುತ್ತವೆ. ಅಂದರೆ ಎ ರಾಷ್ಟ್ರದಲ್ಲಿ PA ಮತ್ತು ಮತ್ತು ಎರಡೇ ರಾಷ್ಟ್ರದಲ್ಲಿ PA ಡ್ಯಾಶ್ ಅಂತಹ ಎಕ್ಸ್ ಮತ್ತು ವಾಯ್ ಸರಕುಗಳ ವಿಭಿನ್ನ ಬೆಲೆಗಳನ್ನು ನಾವೇನು ಮಾಡಿದ್ದೀವಿ, ಹೊಂದಿದ್ದೀವಿ ವ್ಯಾಪಾರ ಆಗುವ ಮುಂಚೆ. ಬಟ್ ವ್ಯಾಪಾರ ಆದಮೇಲೆ ಬೆಲೆಗಳು ಸೇಮ್ ಆಗಿರಲೇಬೇಕಾಗುತ್ತೆ ಎರಡೂ ರಾಷ್ಟ್ರಗಳಲ್ಲಿ. ಮತ್ತು ಎರಡೂ ರಾಷ್ಟ್ರಗಳು ತಮ್ಮ ಉತ್ಪಾದನಾ ಸಾಧ್ಯತೆಯ ವಕ್ರರೇಖೆಯಲ್ಲಿ ಉತ್ಪಾದಿಸಬೇಕಾಗುತ್ತೆ. ಉತ್ಪಾದನಾ ಸಾಧ್ಯತೆ ರೇಖೆ ಅಂತಂದರೆ ಈಗಾಗಲೇ ಹೇಳಿದ್ದೀನಿ, ಎರಡೂ ಸರಕುಗಳನ್ನು ನಾವೇನು ಮಾಡಬೇಕಾಗುತ್ತೆ, ಸಂಪೂರ್ಣವಾಗಿ ಆರ್ಥಿಕತೆಯಲ್ಲಿ ಸಂಪನ್ಮೂಲಗಳು ಬಳಕೆಯಾದಂಥ ಸಂದರ್ಭದಲ್ಲಿ ಎರಡು ಸರಕುಗಳ ಒಂದು ಸಂಯೋಜನೆ, ಎಕ್ಸ್ ಮತ್ತು ವಾಯ್ ಸರಕುಗಳ ಸಂಯೋಜನೆಯನ್ನು ನಾವೇನು ಏನಂತ ಕರಿತಾ ಇದ್ವಿ, ಉತ್ಪಾದನಾ ಸಾಧ್ಯತೆ ರೇಖೆ ಅಂತ ಹೇಳಿ ಕರಿತಾ ಇದ್ವಿ. ಅಲ್ಲಿ ಆಯಾ ಬೆಲೆಯ ರೇಖೆಯು ಉತ್ಪಾದನಾ ಸಾಧ್ಯತೆಯ ವಕ್ರರೇಖೆಗೆ ಸ್ಪರ್ಶವಾಗಿರುತ್ತದೆ. ಉತ್ಪಾದನಾ ಸಾಧ್ಯ ವಕ್ರರೇಖೆ ಅಂತಂದರೆ ಅದೇ PPF, ಅದು ಯಾವುದಕ್ಕೆ ಟ್ಯಾಂಜೆಂಟ್ ಆಗಿರಬಹುದು, ಬೆಲೆ ರೇಖೆಗೆ. ಬೆಲೆ ರೇಖೆ ಏನಂತಂದರೆ ಬೆಲೆ ಮತ್ತು ಬೇಡಿಕೆಗೆ ಇರುವಂಥ ಒಂದು ಸಂಬಂಧವನ್ನು ನಮಗೆ ಬೆಲೆ ರೇಖೆ ತೋರಿಸ್ಕೊಡ್ತಾ ಇರುತ್ತೆ. ಇದು ರಾಷ್ಟ್ರವೊಂದಕ್ಕೆ ಎ ಮತ್ತು ರಾಷ್ಟ್ರ ಎರಡಕ್ಕೆ ಎ ಡ್ಯಾಶ್ನಲ್ಲಿ ಸಂಭವಿಸುತ್ತದೆ. ಅಂದರೆ ಮುಂದೆ ಒಂದು ಡಯಾಗ್ರಾಮ್ ಬರುತ್ತೆ, ಎ ಮತ್ತು ಎ ಡ್ಯಾಶ್ನಲ್ಲಿ ಅಂದರೆ ಎ ಎಲ್ಲಿ ಬರುತ್ತೆ ಅಂತಂದರೆ ಇದು ರಾಷ್ಟ್ರ ಒಂದರದ್ದು ಸಂಬಂಧಪಟ್ಟಿರೋದು, ಎ ಡ್ಯಾಶು ರಾಷ್ಟ್ರ ಎರಡಕ್ಕೆ ಸಂಬಂಧಪಟ್ಟಿರೋದು. ಅಂದರೆ ಆ ಒಂದು ಬೆಲೆ ರೇಖೆ ನಿಮ್ಮ ಒಂದು PPF ರೇಖೆಯನ್ನು ಸ್ಪರ್ಶಿಸುವಂಥ ಬಿಂದು ರಾಷ್ಟ್ರ ಒಂದು ಎ, ರಾಷ್ಟ್ರ ಎರಡು ಎ ಡ್ಯಾಶ್ನಲ್ಲಿ ಸಂಭವಿಸುತ್ತದೆ. ಆದರೂ ವ್ಯಾಪಾರ ಮಾಡುತ್ತಿಲ್ಲ, ಇದು ವ್ಯಾಪಾರ ಮಾಡುವಕ್ಕಿಂತ ಮುಂಚೆ ಇರುವಂಥ ಬಿಂದುಗಳು, ಎ ಮತ್ತು ಎ ಡ್ಯಾಶ್ಗಳು. ವ್ಯಾಪಾರ ಆದಮೇಲೆ ಏನಾಗುತ್ತೆ ಅಂತ ಆಮೇಲೆ ನೋಡೋಣ. ಆದ್ದರಿಂದ ಬಳಕೆ ಒಂದೇ ಹಂತದಲ್ಲಿ ಇರುತ್ತವೆ, ಯಾವುದೇ ಆಮದು ಮತ್ತು ರಫ್ತು ಇರೋದಿಲ್ಲ ಎಂದು ಒಂದು ಊಹೆಯಲ್ಲಿ ಮಾಡ್ಕೋತಾ ಇದ್ವಿ ನಾವು. ಈ ಪರಿಕಲ್ಪನೆಯನ್ನು ಎಡಭಾಗದ ಫಲಕವನ್ನು ಅನುಸರಿಸುವ ಮೂಲಕ ವಿವರಿಸಲಾಗಿದೆ. ಅಲ್ಲಿ ಎರಡು ಫಲಕಗಳಿದ್ದಾವೆ, ಅಥವಾ ಎರಡು ರೇಖೆ, ಎರಡು ಒಂದು ರೇಖಾಚಿತ್ರಗಳಿದ್ದಾವೆ. ಎಡಭಾಗದಲ್ಲಿ ಒಂದಿದೆ, ಬಲಭಾಗದಲ್ಲಿದೆ. ಈ ಎಲ್ಲ ಪಾಯಿಂಟ್ಗಳು ಇವಾಗ ನಾವು ಡಿಸ್ಕಸ್ ಮಾಡಿರೋ ಒಂದು ಎಡಭಾಗದ ಒಂದು ಡೈಗ್ರಾಮ್ಗೆ ಸಂಬಂಧಪಟ್ಟ ಹಾಗೆ. ಆ ಡೈಗ್ರಾಮನ್ನು ಇವಾಗ ನಾವೇನು ಮಾಡೋಣ, ಡಿಸ್ಕಸ್ ಮಾಡೋಣ. ಹಿಯರ್ ವಿ ಹಾವ್ ಟೂ ಡೈಗ್ರಾಮ್ಸ್, ಲೆಫ್ಟ್ ಸೈಡ್ ಪ್ಯಾನಲ್, ರೈಟ್ ಸೈಡ್ ಪ್ಯಾನಲ್. ಎರಡು ರೇಖಾಚಿತ್ರಗಳಿದ್ದಾವೆ, ಎಡಭಾಗದಲ್ಲಿ ಒಂದು ರೇಖಾಚಿತ್ರ, ಬಲಭಾಗದಲ್ಲಿ ಒಂದು ರೇಖಾಚಿತ್ರ. ವಾಟ್ ಎವರ್ ನಾವ್ ವಿ ಆರ್ ಡಿಸ್ಕಸಿಂಗ್ ದಟ್ ಈಸ್ ರಿಲೇಟೆಡ್ ಟು ದ ಲೆಫ್ಟ್ ಸೈಡ್ ಪ್ಯಾನಲ್, ಇಟ್ ಮೀನ್ಸ್ ಅ ಫಸ್ಟ್ ಡಯಾಗ್ರಾಮ್. ಓಕೆ, ಸೊ ಹಿಯರ್ ಅಂಡರ್ಸ್ಟ್ಯಾಂಡ್ ನೇಷನ್ ಒನ್ ಆ್ಯಂಡ್ ನೇಷನ್ ಟೂ ಹ್ಯಾವ್ ದ ರೆಸ್ಪೆಕ್ಟಿವ್ಲಿ ದೇರ್ PPF ಕರ್ವ್, ಪ್ರೊಡಕ್ಷನ್ ಪಾಸಿಬಿಲಿಟಿ ಕರ್ವ್. ರಾಷ್ಟ್ರ ಒಂದು ಮತ್ತು ರಾಷ್ಟ್ರ ಎರಡು ಎರಡಕ್ಕೂ ಕೂಡ ಅವರದೇ ಆದ PPF ರೇಖೆಗಳಿದ್ದಾವೆ, ಅದು ಈಗಾಗಲೇ ನಮಗಿಲ್ಲೇ ನಾವು ನೋಡ್ತಾ ಇದ್ದೀವಿ. ಆ್ಯಂಡ್ ವಿತ್ ದ್ಯಾಟ್ ವಿ ಹ್ಯಾವ್ ದ ಟೂ ಇಂಡಿಫ್ರೆನ್ಸ್ ಕರ್ವ್ಸ್ ಆರ್ ಹಿಯರ್, ಇಂಡಿಫ್ರೆನ್ಸ್ ಕರ್ವ್ ಒನ್ ಆ್ಯಂಡ್ ಇಂಡಿಫ್ರೆನ್ಸ್ ಕರ್ವ್ ಟೂ. ಎರಡು ಅವ್ಯಾಸೀನ ರೇಖೆಗಳಿದ್ದಾವೆ, ಮೊದಲನೇ ಅವ್ಯಾಸೀನ ರೇಖೆ, ಎರಡನೇ ಅವ್ಯಾಸೀನ ರೇಖೆ. ಸೊ ಲಿಟಲ್ ಬಿಟ್ ಐ ವಿಲ್ ಡಿಸ್ಕಸ್ ದ ಇಂಡಿಫ್ರೆನ್ಸ್ ಕರ್ವ್. ಹಿಯರ್ ವಿ ಹ್ಯಾವ್ ದ ಟೂ ಇಂಡಿಫ್ರೆನ್ಸ್ ಕರ್ವ್. ಕೀಪ್ ಇನ್ ಯುವರ್ ಮೈಂಡ್ ಆಲ್ವೇಸ್ ಹೈಯರ್ ದ ಇಂಡಿಫ್ರೆನ್ಸ್ ಕರ್ ಗಿವ್ಸ್ ದ ಗ್ರೇಟರ್ ಲೆವೆಲ್ ಆಫ್ ಯುಟಿಲಿಟಿ. ಹೆಚ್ಚಿನ ಅಥವಾ ಎತ್ತರದ ಔದ್ಯಾಸೀನ ವಕ್ರರೇಖೆಯು ಹೆಚ್ಚಿನ ಮಟ್ಟದ ತುಷ್ಟಿಗುಣವನ್ನೇ ಕೊಡ್ತಾ ಇರುತ್ತೆ. ಕಂಪೇರ್ ಟು ದ IC1, IC2 ಇಸ್ ಗಿವ್ ದ ಗ್ರೇಟರ್ ಲೆವೆಲ್ ಆಫ್ ಯುಟಿಲಿಟಿ. IC1ಗೆ ನಾವು ಕಂಪೇರ್ ಮಾಡಿದಾಗ IC2 ಏನು ಮಾಡ್ತಾರೆ, ನಮಗೆ ಹೆಚ್ಚಿನ ಮಟ್ಟದ ತುಷ್ಟಿಗುಣವನ್ನು ಕೊಡ್ತಾ ಇರುತ್ತೆ. ಎನಿ ನೇಷನ್ ಆರ್ ಎನಿ ಪರ್ಸನ್ ಇನ್ ಅ ಎಕಾನಮಿ ಆಲ್ವೇಸ್ ವಾಂಟೆಡ್ ಟು ಸ್ಟೇ ಇನ್ ಅ ಹೈಯರ್ ಇಂಡಿಫ್ರೆನ್ಸ್ ಕರ್. ಯಾವಾಗಲೂ ಒಂದು ದೇಶ ಆಗಿರ್ಬೋದು ಅಥವಾ ಒಂದು ರಾಷ್ಟ್ರ ಆಗಿರ್ಬೋದು ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಆಗಿರ್ಬೋದು ಎತ್ತರದ ಔದ್ಯಾಸೀನ ರೇಖೆಯ ಮೇಲೆ ನಿಂತ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇರ್ತಾನೆ, ಯಾಕಂದರೆ ಅದು ಹೆಚ್ಚಿನ ಮಟ್ಟದ ಒಂದು ತೃಪ್ತಿಯನ್ನು ಅಥವಾ ಖುಷಿಯನ್ನು ಕೊಡ್ತಾ ಇರುತ್ತೆ. ಓಕೆ, ಹಿಯರ್ ದೇ ಆರ್ ಡಿಸ್ಕಸಿಂಗ್ ಸಿನ್ಸ್ ದ ಟೂ ನೇಷನ್ಸ್ ಹ್ಯಾವ್ ದ ಈಕ್ವಲ್ ಟೇಸ್ಟ್ ದೇ ಫೇಸ್ ದ ಸೇಮ್ ಇಂಡಿಫ್ರೆನ್ಸ್ ಮ್ಯಾಪ್. ಹಿಯರ್ ದೇ ಆರ್ ಅಸ್ಯೂಮಿಂಗ್ ದಟ್ ಬೋತ್ ದ ನೇಷನ್ಸ್ ಹ್ಯಾವ್ ದ ಸೇಮ್ ಟೇಸ್ಟ್ ಆ್ಯಂಡ್ ಪ್ರಿಫರೆನ್ಸಸ್, ಜಪಾನ್ ಆಲ್ಸೋ ಆಸ್ ವೆಲ್ ಆಸ್ ಇಂಡಿಯಾ ಆಲ್ಸೋ. ವಾಟ್ ದ ಇಂಡಿಯಾ ಇಸ್ ಪ್ರಿಫರಿಂಗ್ ಇನ್ ಸೇಮ್ ಕೈಂಡ್ ಆಫ್ ದ ಪ್ರಿಫರೆನ್ಸಸ್ ಆರ್ ಅ ಟೇಸ್ಟ್ ಅಲ್ಲಿ ಪ್ರಿಫರಿಂಗ್ ದ ಜಪಾನ್. ದ್ಯಾಟ್ಸ್ ವೈ ದೇ ಹಾವ್ ದ ಸೇಮ್ ಇಂಡಿಫ್ರೆನ್ಸ್ ಮ್ಯಾಪ್. ಇಂಡಿಫ್ರೆನ್ಸ್ ಮ್ಯಾಪ್ ಈಸ್ ನಥಿಂಗ್ ಬಟ್ ದ ಫ್ಯಾಮಿಲಿ ಆಫ್ ದ ಇಂಡಿಫ್ರೆನ್ಸ್ ವರ್ಬ್. ಇಫ್ ಯು ಹ್ಯಾವ್ ದ ಮೋರ್ ದ್ಯಾನ್ ಟೂ ಇಂಡಿಫ್ರೆನ್ಸ್ ಕರ್ ದಟ್ ಈಸ್ ಕನ್ಸಿಡರ್ ಆಸ್ ಅ ಇಂಡಿಫ್ರೆನ್ಸ್ ಮ್ಯಾಪ್. ಅರ್ಥ ಆಯ್ತಲ್ಲ, ಎರಡೂ ರಾಷ್ಟ್ರಗಳು ಒಂದೇ ರೀತಿಯಾದಂಥ ರುಚಿ ಮತ್ತು ಆದ್ಯತೆಗಳನ್ನು ಏನು ಮಾಡ್ತಿದೆ, ಪ್ರಿಫರ್ ಮಾಡ್ತಾ ಇದ್ವಿ. ಭಾರತ ದೇಶ ಯಾವ ರೀತಿಯಾದಂಥ ಸರಕು ಮತ್ತು ಸೇವೆಗಳನ್ನ ಪ್ರಿಫರ್ ಮಾಡ್ತಾ ಇದೆ ಅಲ್ಲ, ಅದೇ ರೀತಿಯಾದಂಥ ಸರಕು ಮತ್ತು ಸೇವೆಗಳನ್ನು ಜಪಾನ್ ಕೂಡ ಪ್ರಿಫರ್ ಮಾಡ್ತಾ ಇದೆ ಅಥವಾ ಬಿ ರಾಷ್ಟ್ರ ಕೂಡ ಪ್ರಿಫರ್ ಮಾಡ್ತಾ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಇರುವಂಥ ಒಂದು ಔದ್ಯಾಸೀನ ನಕ್ಷೆ ಏನಾಗಿದೆ, ಸೇಮ್ ಆಗಿದೆ. ಔದ್ಯಾಸೀನ ನಕ್ಷೆ ಅಂತಂದರೆ ಔದ್ಯಾಸೀನ ರೇಖೆಗಳ ಒಂದು ಕುಟುಂಬವನ್ನು ನಾವು ಔದ್ಯಾಸೀನ ನಕ್ಷೆ ಅಂತ ಕರೀಬಹುದಾಗಿದೆ, ಅಥವಾ ಎರಡಕ್ಕಿಂತ ಹೆಚ್ಚು ಔದ್ಯಾಸೀನ ರೇಖೆಗಳು ಇದ್ವು ಅಂತಂದರೆ ಅದಕ್ಕೆ ನಾವು ಔದ್ಯಾಸೀನ ಮ್ಯಾಪ್ ಅಂತ ಕೂಡ ಏನು ಮಾಡಬಹುದಾಗಿದೆ, ಕರಿಬಹುದಾಗಿದೆ. ಆ್ಯಂಡ್ ಇಂಡಿಫ್ರೆನ್ಸ್ ಕರ್ವ್ ಒನ್ ಈಸ್ ದ ಹೈಯೆಸ್ಟ್ IC ದ್ಯಾಟ್ ನೇಷನ್ ಒನ್ ಆ್ಯಂಡ್ ನೇಷನ್ ಟೂ ಕ್ಯಾನ್ ರೀಚ್ ಇನ್ ಐಸೋಲೇಷನ್ ಆ್ಯಂಡ್ ಪಾಯಿಂಟ್ ಎ ಡ್ಯಾಶ್
represents their equal points of production and consumption in the absence of trade. The paragraph meaning is nothing but nation 1 and nation 2, where they are produced and what is their consumption level. That will show the point A and point A dash. ಅಂದರೆ ರಾಷ್ಟ್ರ ಒಂದು ಮತ್ತು ರಾಷ್ಟ್ರ ಎರಡು ಯಾವ ಹಂತದಲ್ಲಿ ಉತ್ಪಾದನೆ ಮಾಡ್ತಾ ಇದ್ದಾವೆ ಅಥವಾ ಎಷ್ಟು ಉತ್ಪಾದನೆ ಮಾಡ್ತಾ ಇದ್ದಾವೆ ಮತ್ತು ಅವರ ಅನುಭೋಗದ ಹಂತ ಯಾವ ರೀತಿ ಇದೆ ಅನ್ನೋದನ್ನು ಅವರು ಏನು ಮಾಡ್ತಾ ಇದ್ದಾರೆ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಅವುಗಳನ್ನು ಬಿಂದು ಎ ಮತ್ತು ಬಿಂದು ಎ ಡ್ಯಾಶ್ ಏನು ಮಾಡ್ತಾ ಇದೆ ತೋರಿಸ್ಕೊಡ್ತಾ ಇದೆ ಅನ್ನೋದನ್ನು ಅವ್ರು ಏನು ಮಾಡ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ. ಅದನ್ನು ನಾವು ಇವಾಗ ಏನು ಮಾಡೋಣ, ಡೈಗ್ರಾಮ್ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಸೊ ಐ ವಿಲ್ ಹಿಯರ್ ಯೂಸ್ ದ ಮಾರ್ಕರ್. So here, so we can easily understand. So point A, adu nan hero mark nodta hogi, point A we can represent nation 1. It means indifference curve is a tangent to the PPF curve. So this is the point A of the nation 1. It means nation 1 is producing 100 units of X commodity and 40 units of Y commodity. It means nation A is excellent in a production of X commodity. Is it clear? Their consumption level in the nation A, consumption level will be the 100 of X commodity, 40 of Y commodity. Same as nation 2 is consumption level on average will be the 70 will be the X commodity, but 80 will be the Y commodity. So nation 2 is excellent in a production of Y commodity, they are less in the X commodity. Is it clear? Their consumption level is very high if of the Y commodity. ಕನ್ನಡದಲ್ಲಿ ಹೇಳೋದಾದರೆ ಎಲ್ಲಿ ನಿಮ್ಮ ಔದ್ಯಾಸಿನ ರೇಖೆಯು ಪಿಎಫ್ ಕರನ್ನು ಸ್ಪರ್ಶ ಮಾಡಿದೆಯಲ್ಲ ಅದು ಏನಾಗಿರುತ್ತೆ, ನಮ್ಮದು ಐಸೋಲೇಷನ್ ಪಾಯಿಂಟ್ ಆಗಿರುತ್ತೆ ಅಥವಾ ಉತ್ಪಾದನಾ ಹಂತ ಆಗಿರ್ಬೋದು, ಅನುಭೋಗಿ ಹಂತ ಆಗಿರ್ಬೋದು. ನೇಷನ್ 1 ಏನಾಗಿದೆ, ಪಾಯಿಂಟ್ ಎ ಉತ್ಪಾದನಾ ಹಂತ. ಅಂದರೆ ನೇಷನ್ ಏನು ಮಾಡ್ತಾ ಇದೆ, 100 ಘಟಕಗಳದಷ್ಟು ಎಕ್ಸ್ ಸರಕನ್ನು, 40 ಘಟಕದಷ್ಟು ವಾಯ್ ಸರಕನ್ನು. ಅಂದರೆ ಇಲ್ಲಿ ಈಸಿಯಾಗಿ ಅರ್ಥ ಆಗುತ್ತೆ ನಮಗೆ, ನೇಷನ್ 1 ಅತಿ ಹೆಚ್ಚು ಎಕ್ಸ್ ಸರಕುಗಳನ್ನ ಉತ್ಪಾದನೆ ಮಾಡುತ್ತೆ ಬಿಕಾಸ್ ಕಾರ್ಮಿಕರ ಲಭ್ಯತೆ ಏನಾಗಿದೆ ಅಲ್ಲಿ ಜಾಸ್ತಿ ಆಗಿದೆ. ಇಟ್ ವಿಲ್ ಬಿ ದಿ ಲೇಬರ್ ಇಂಟೆನ್ಸಿವ್. ಅದೇ ರೀತಿ ಅವರ ಉತ್ಪಾದನೆ ಅಂತ ಕೂಡ ಅತಿ ಹೆಚ್ಚು ಅವರು ಎಕ್ಸ್ ಸರಕುಗಳನ್ನೇ ಉತ್ಪಾದನೆ ಮಾಡ್ತಾ ಇದ್ದಾರೆ ಮತ್ತು ಅನುಭವ ಕೂಡ ಹಾಗೆ ಮಾಡ್ತಾ ಇದ್ದಾರೆ. ಆ್ಯಂಡ್ ನೇಷನ್ 2ಗೆ ಬಂದಾಗ, ರಾಷ್ಟ್ರ 2ಕ್ಕೆ ಬಂದಾಗ ನಾವು ಎ ಡ್ಯಾಶಲ್ಲಿ ಏನಾಗಿದೆ, ಆ ಒಂದು ಔದ್ಯಾಸಿನ ರೇಖೆ ಪಿ ಪಿ ಎಫ್ ಕರನ್ನು ಟಚ್ ಮಾಡೋದ್ರಿಂದ ಎ ಡ್ಯಾಶಲ್ಲಿ ಉತ್ಪಾದನೆ ಆಗುತ್ತೆ. ಹಾಗಾಗಿ ನಾವಿಲ್ಲಿ ನೋಡಿದಾಗ ನೇಷನ್ 2 ಏನು ಮಾಡುತ್ತೆ, ಮೇ ಬಿ ಇದು 70 ಅಂತ ಬರುತ್ತೆ, ಯಾಕೆಂದರೆ ಅದು ಇನ್ ಬಿಟ್ವೀನ್ ಇರೋದ್ರಿಂದ 70 ಪ್ರಮಾಣದಷ್ಟು ಎಕ್ಸ್ ಸರಕುಗಳನ್ನು ಮತ್ತು 80 ಪ್ರಮಾಣದಷ್ಟು ವಾಯ್ ಸರಕುಗಳನ್ನ ಉತ್ಪಾದನೆ ಮಾಡ್ತಾ ಇದೆ. ಅಂದರೆ ಅತಿ ಹೆಚ್ಚು ವಾಯ್ ಸರಕುಗಳನ್ನೇ ಅದು ಏನು ಮಾಡ್ತಾ ಇದೆ, ಉತ್ಪಾದನೆ ಮಾಡ್ತಾ ಇದೆ 70-80 ಭಾಗದಲ್ಲಿ. ಇದು ಏನಾಗುತ್ತೆ, 100 and ಎಷ್ಟು ಬರ್ತೀವಿ, 70. ಸೊ ವಾಟ್ ಈಸ್ ದ ಪಿ ಪಿ ಎಫ್ ಅಥವಾ ಪ್ರೊಡಕ್ಷನ್ ಲೆವೆಲ್ ಅಂತ ನಾವು ಏದು ಕೇಳಿದಾಗ ಏನಾಗುತ್ತೆ, 100 ಎಕ್ಸ್ ಕಮಿಡಿಟಿ, 70 ಏನಾಗುತ್ತೆ ವಾಯ್ ಕಮಿಡಿಟಿ. ಸೊ ದಿಸ್ ಈಸ್ ದ ಬಂಡಲ್. ಆ್ಯಂಡ್ ನೇಷನ್ 2ಗೆ ಬಂದಾಗ 70 ವಿಲ್ ಬಿ ದ ಎಕ್ಸ್ ಕಮಿಡಿಟಿ ಆ್ಯಂಡ್ 80 ವಿಲ್ ಬಿ ದ ವಾಯ್ ಕಮಿಡಿಟಿ. ಸೊ ನೇಷನ್ 2 ಆ್ಯಸ್ ದ ಕ್ಯಾಪಿಟಲ್ ಇಂಟೆನ್ಸಿವ್, ನೇಷನ್ ಎ ವಿಲ್ ಬಿ ದ ಲೇಬರ್ ಇಂಟೆನ್ಸಿವ್. ಇಲ್ಲಿ ಈಸಿಯಾಗಿ ಗೊತ್ತಾಗುತ್ತೆ, ಕಾರ್ಮಿಕ ರಾಷ್ಟ್ರ ಎ ಆಗಿದೆ ಮತ್ತು ಬಂಡವಾಳ ರಾಷ್ಟ್ರ ಯಾವುದಾಗಿದೆ, ಬಿ ಆಗಿದೆ ಅಥವಾ ನೇಷನ್ 2 ಆಗಿದೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಎ ಮತ್ತು ಎ ಡ್ಯಾಶ್ ಅನ್ನು ಏನಾಗಿದೆ, ಪ್ರೊಡಕ್ಷನ್ ಮತ್ತು ಕನ್ಸಂಪ್ಷನ್ ಎಲ್ಲ ತೋರಿಸ್ಕೊಳ್ತಾ ಇದೆ. ಎರಡೂ ಕೂಡ ಐ ಸಿ 1 ಮೇಲಿದ್ದಾವೆ, ಔದ್ಯಾಸಿನ ರೇಖೆ 1, ಪಿ ಪಿ ಎಫ್ ಕರ್ನ ಟಚ್ ಆಗಿದೆ. ಸೊ ಇದು ಟ್ರೇಡ್ ಬಿಫೋರ್, ಅಂದರೆ ಅವರು ವ್ಯಾಪಾರ ಮಾಡಿಲ್ಲ ಅಂದರೆ ಈ ರೀತಿಯಾದಂಥ ಐಸೋ ಕರ್ವ್ಗಳ ಮೇಲೆ ಅವರು ಇರ್ತಾರೆ, ಐ ಸಿ 1 ಮೇಲ್ಗಡೆ ಇರ್ತಾರೆ. ದ ಟ್ಯಾಂಜೆನ್ಸಿ ಆಫ್ ಐ ಸಿ 1 ಅಟ್ ಪಾಯಿಂಟ್ ಎ ಆ್ಯಂಡ್ ಎ ಡ್ಯಾಶ್ ಡಿಫೈನ್ಸ್ ದ್ಯಾಟ್ ನೋ ಟ್ರೇಡ್. ಟ್ಯಾಂಜೆನ್ಸಿ ಆಫ್ ಪಾಯಿಂಟ್ ಎ ಆ್ಯಂಡ್ ಪಾಯಿಂಟ್ ಎ ಡ್ಯಾಶ್ ಡಿಫೈನ್ಸ್ ದ್ಯಾಟ್ ನೋ ಟ್ರೇಡ್ ಈಕ್ವಲಿ ರಿಲೇಟಿವ್ ಕಮಿಡಿಟಿ ಪ್ರೈಸಸ್ ಆಫ್ ಪಿ ಎ ಇನ್ ನೇಷನ್ 1 ಆ್ಯಂಡ್ ಪಿ ಎ ಡ್ಯಾಶ್ ಇನ್ ನೇಷನ್ 2. ಇದು ಏನು ಕೊಳ್ತಾ ಇದೆ ಅಂತಂದರೆ, ಆ ಐ ಸಿ 1 ಮೇಲೆ ಬರುವಂಥ ಎ 1 ಮತ್ತು ಎ ಡ್ಯಾಶ್ ಏನನ್ನು ಡಿಫೈನ್ ಮಾಡ್ತಾ ಇದ್ದಾವೆ ಅಂತಂದರೆ, ಇಲ್ಲಿ ಈಕ್ವಲ್ ಇದ್ದಂಥ ಟ್ರೇಡ್ ನಮಗಿಲ್ಲ ಅಂದರೆ ಟ್ರೇಡ್ ಆಗಿಲ್ಲ ಅಂತಂದರೆ ಈಕ್ವಲ್ ರಿಲೇಟಿವ್ ಕಮಿಡಿಟಿ ಪ್ರೈಸ್ ಆಫ್ ದ ಪಿ ಎ, ಅಂದರೆ ಪಿ ಎ ಏನು ತೋರಿಸ್ಕೊಡ್ತಾ ಇದೆ, ಬೆಲೆಗಳನ್ನು ತೋರಿಸ್ಕೊಡ್ತಾ ಇದೆ. ನೇಷನ್ 1ನಲ್ಲಿ 100 ಮತ್ತು ಎಕ್ಸ್ ಕಮಿಡಿಟಿದು ವಾಯ್ ಕಮಿಡಿಟಿದು ಎಷ್ಟಿದೆ, 40 ಇದೆ.
ಸೊ ದಟ್ ಈಸ್ ದ ಪಿ ಎ, ಅದು ಬೆಲೆ ತೋರಿಸ್ಕೊಡ್ತಾ ಇದೆ. ಪಿ ಡ್ಯಾಶ್ ಅಂದ್ಕೊಳ್ತಾ ಇದೆ ನೇಷನ್ ಟೂಲಿರುವಂಥ ಬೆಲೆಗಳು. ಫಾರ್ ಎಕ್ಸಾಂಪಲ್ ಯಾವುದಿದು ಎ ಡ್ಯಾಶ್ ಅಂದರೆ 70 ಅಥವಾ 60 ಆಗಿರ್ಬೋದು, ನಮ್ಗೆ ಎಲ್ಲಿ ಬರ್ತಾ ಇದೆ ಎಕ್ಸ್ ಕಮಿಡಿಟೀಸು, ವೈ ಕಮಿಡಿಟೀಸ್ ಏನಾಗಿದೆ 80 ಇದೆ. ಅಂದರೆ ಆ ಒಂದು ಬೇರೆ ಆ ರಾಷ್ಟ್ರಗಳಲ್ಲಿ ಆಯಾ ಒಂದು ಬೆಲೆ ಅನುಪಾತಗಳು ನಮಗಿದಾವೆ ಅನ್ನೋದು ಆ ಒಂದು ಡಯಾಗ್ರಾಮ್ ಹೇಳ್ಕೊಡ್ತಾ ಇದೆ. ವಿತ್ ದ್ಯಾಟ್ ಸಿನ್ಸ್ ಪಿ ಎ ನೋಡ್ಕೊಳ್ರಿ, ಸಿನ್ಸ್ ಪಿ ಎ ಈಸ್ ಲೆಸ್ಸರ್ ದ್ಯಾನ್ ಪಿ ಡ್ಯಾಶ್, ಆಬ್ವಿಯಸ್ಲಿ ಪಿ ಎ ಈಸ್ ಲೆಸ್ಸರ್ ದ್ಯಾನ್ ದಿ ಪಿ ಡ್ಯಾಶ್, ಬಿಕಾಸ್ ಪಿ ಎ ಎಷ್ಟಿದೆ ನನಗೆ 40 ಇದೆ, ಪಿ ಡ್ಯಾಶ್ ಎಷ್ಟಿದೆ ನನಗೆ ಇಲ್ಲಿ ಆಬ್ವಿಯಸ್ಲಿ ನಮಗೆ ಪಿ ಎ ಎಷ್ಟು ಇರುವಂಥದ್ದು ನಮಗೆ. ಫಾರ್ ಎಕ್ಸಾಂಪಲ್ ಪಿ ಎ ಅಂತಂತ ತೊಗೊಂಡ್ರೆ ಬೇರೆ ಅನ್ನೋದಿಲ್ಲ, ಅಲ್ಲಿ ಏನು ತೊಗೋಬೇಕು. ಫಾರ್ ಎಕ್ಸಾಂಪಲ್ ಪಿ ಎ ಈಸ್ ಲೆಸ್ಸರ್ ದ್ಯಾನ್ ದ ಪಿ ಡ್ಯಾಶ್, ನೇಷನ್ ಒನ್ ಹ್ಯಾಸ್ ಅ ಕಂಪೆರಿಟಿವ್ ಅಡ್ವಾಂಟೇಜ್ ಇನ್ ಎಕ್ಸ್ ಕಮಿಡಿಟಿ ಆ್ಯಂಡ್ ನೇಷನ್ ಟು ಹ್ಯಾಸ್ ದ ಕಂಪೆರಿಟಿವ್ ಅಡ್ವಾಂಟೇಜ್ ಇನ್ ವೈ ಕಮಿಡಿಟಿ. ಈಗಾಗಲೇ ಹೇಳಿದೆ ನಾನು ಆ ಪ್ರೈಸ್ ರೇಷಿಯೋ ಪ್ರಕಾರ ನೋಡೋದಾದರೆ ಪಿ ಎ ಅಥವಾ ಎ ಕಮಿಡಿಟಿ ಅಥವಾ ಎಕ್ಸ್ ಕಮಿಡಿಟಿ ಅತಿ ಹೆಚ್ಚು ಉತ್ಪಾದನೆ ಯಾವ್ದು ಮಾಡ್ತಾ ಇದೆ, ನೇಷನ್ ಒನ್ ಮಾಡ್ತಾ ಇದೆ. ವೈ ಕಮಿಡಿಟಿನ ಅತಿ ಹೆಚ್ಚು ಯಾವ್ದು ಉತ್ಪಾದನೆ ಮಾಡ್ತಾ ಇದೆ, ನೇಷನ್ ಟು ಉತ್ಪಾದನೆ ಮಾಡ್ತಾ ಇದೆ. ದೇ ಹ್ಯಾವ್ ದ ಕಂಪೆರಿಟಿವ್ ಅಡ್ವಾಂಟೇಜ್ ಇನ್ ಎಕ್ಸ್ ಇನ್ ಅ ನೇಷನ್ ಎ ಆ್ಯಂಡ್ ವೈ ಇನ್ ಅ ನೇಷನ್ ಟು ಬಿಕಾಸ್ ಆಫ್ ದ ಪಿ ಎ ಈಸ್ ದ ಲೆಸ್ಸರ್ ದ್ಯಾನ್ ದಿ. ಸೊ ದಿಸ್ ಈಸ್ ದ ಆಫ್ಟರ್ ಟ್ರೇಡ್ ಸಿಚುವೇಶನ್ ಆಫ್ ದ ರೈಟ್ ಪ್ಯಾನಲ್. ವಾಟ್ ಎವರ್ ನಾವ್ ವಿ ಆರ್ ಡಿಸ್ಕಸ್, ವಾಟ್ ಎವರ್ ಟಿಲ್ ವಿ ಡಿಸ್ಕಸ್, ದಟ್ ಈಸ್ ದ ರಿಲೇಟೆಡ್ ಟು ದ ಲೆಫ್ಟ್ ಸೈಡ್ ಆಫ್ ದ ಪ್ಯಾನಲ್. ಇಲ್ಲಿವರೆಗೂ ಏನು ಡಿಸ್ಕಸನ್ ಮಾಡಿದಿಲ್ಲ, ಅದು ಫಸ್ಟ್ ಡಯಾಗ್ರಾಮ್ ಅಂದರೆ ಎಡಭಾಗದಲ್ಲಿರುವಂಥ ಡಯಾಗ್ರಾಮನ್ನು. ವಾಟ್ ಎವರ್ ನಾವ್ ವಿ ಆರ್ ಡಿಸ್ಕಸಿಂಗ್, ಇವಾಗ ಏನೆಲ್ಲ ಡಿಸ್ಕಷನ್ ಮಾಡ್ತೀವಲ್ಲ ಅದು ರೈಟ್ ಪ್ಯಾನಲ್ಗೆ ಸಂಬಂಧಪಟ್ಟಿರುವುದು. ಅಂದರೆ ಆಫ್ಟರ್ ಟ್ರೇಡ್ ಎರಡೂ ರಾಷ್ಟ್ರಗಳು ಏನಾದರೂ ಟ್ರೇಡ್ ಮಾಡಿದ್ವು ಅಂತಂದರೆ ಪಿ ಪಿ ಎಫ್ ಕರ್ವೆ ಏನು ಯಾವ ರೀತಿ ಚೇಂಜ್ ಆಗುತ್ತೆ ಮತ್ತು ಐ ಸಿ ಕರ್ವೆ ಯಾವ ರೀತಿ ಚೇಂಜ್ ಆಗುತ್ತೆ, ಅವ್ರ ಉತ್ಪಾದನಾ ಹಂತ ಯಾವ ರೀತಿ ಚೇಂಜ್ ಆಗುತ್ತೆ ಅನ್ನೋದನ್ನು ಇಲ್ಲಿ ಡಿಸ್ಕಷನ್ ಮಾಡೋಣ. ರೈಟ್ ಪ್ಯಾನಲ್ ಶೋಸ್ ದ ಆಫ್ಟರ್ ಟ್ರೇಡ್ ಸಿಚುವೇಶನ್ ವೇರ್ ನೇಷನ್ ಟು ಈಸ್ ಅ ಪ್ರೊಡ್ಯೂಸಿಂಗ್ ಕ್ಯಾಪಿಟಲ್ ಇಂಟೆನ್ಸಿವ್ ಕಮಿಡಿಟಿ ವೈ ಆ್ಯಂಡ್ ನೇಷನ್ ಒನ್ ಈಸ್ ಅ ಪ್ರೊಡ್ಯೂಸಿಂಗ್ ಲೇಬರ್ ಇಂಟೆನ್ಸಿವ್ ಕಮಿಡಿಟಿ ಎಕ್ಸ್ ಮೋರ್ ದ್ಯಾನ್ ಫ್ರೀ ಟ್ರೇಡ್ ಸಿಚುವೇಶನ್. ಮೊದಲು ನಾವೇನು ನೋಡಿದ್ವಲ್ಲ ಅದು ಫ್ರೀ ಟ್ರೇಡ್ ಸಿಚುವೇಶನ್, ಇವಾಗೇನು ನೋಡ್ತಾ ಇದೀವಲ್ಲ ಒಂದು ವೇಳೆ ಎರಡೂ ರಾಷ್ಟ್ರಗಳು ಏನಾದರೂ ವ್ಯಾಪಾರ ಸಂಬಂಧವನ್ನು ಮಾಡಿದ್ವು ಅಂತಂತಂದರೆ ಯಾವ ರೀತಿ ಬರುತ್ತೆ ಅನ್ನೋದನ್ನು ಆ ಒಂದು ಎರಡು ಬಲಭಾಗದಲ್ಲಿರುವಂಥ ಡಯಾಗ್ರಾಮ್ ಏನು ಮಾಡುತ್ತೆ ನಮಗೆ ಎಕ್ಸ್ಪ್ಲೇನ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡೋದಾದರೆ ಅವ್ರೇನು ಹೇಳ್ತಾ ಇದ್ದಾರೆ, ರಾಷ್ಟ್ರ ಒಂದು ವೈ ಕಮಿಡಿಟಿಗಳನ್ನು ಅಥವಾ ಶ್ರಮ ಆಧಾರಿತ ಅಥವಾ ಕಾರ್ಮಿಕರ ಆಧಾರಿತ ಒಂದು ಎಕ್ಸ್ ಕಮಿಡಿಟಿಗಳನ್ನು ಉತ್ಪಾದನೆ ಮಾಡ್ತಾ ಇದೆ, ರಾಷ್ಟ್ರ ಎರಡು ಬಂಡವಾಳ ಸರಕುಗಳನ್ನು ಉತ್ಪಾದನೆ ಮಾಡ್ತಾ ಇದೆ. ಸೊ ಇದನ್ನು ಯಾವುದು ಎಕ್ಸ್ಪ್ಲೇನ್ ಮಾಡ್ತಾ ಇದೆ, ಬಲಭಾಗದಲ್ಲಿರುವಂಥ ಆ ಡಯಾಗ್ರಾಮ್ ಏನು ಮಾಡ್ತಾ ಇದೆ ಎಕ್ಸ್ಪ್ಲೇನ್ ಮಾಡ್ತಾ ಇದೆ ಅನ್ನೋದನ್ನು ಅವ್ರು ಏನು ಮಾಡ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ. ಬಿಕಾಸ್ ರಾಷ್ಟ್ರ ಒಂದು ಕಾರ್ಮಿಕ ಆಧಾರಿತ ಆಗಿರೋದ್ರಿಂದ ಅದು ಎಕ್ಸನ್ನು ಉತ್ಪಾದನೆ ಮಾಡ್ತಾ ಇದೆ, ಮತ್ತು ರಾಷ್ಟ್ರ ಎರಡು ಬಂಡವಾಳ ಆಧಾರಿತ ಆಗಿರೋದ್ರಿಂದ ಅದು ಬಂಡವಾಳ ಸರಕುಗಳನ್ನ ಅಥವಾ ವೈ ಕಮಿಟಿಗಳನ್ನ ಏನು ಮಾಡ್ತಾ ಉತ್ಪಾದನೆ ಮಾಡ್ತದೆ. ಇಂಥ ಸಂದರ್ಭದಲ್ಲಿ ಅವರ ಪಿ ಪಿ ಎಫ್ ಕರು ಯಾವ ರೀತಿ ಚೇಂಜ್ ಆಗುತ್ತೆ ಮತ್ತು ಅವರ ಉದ್ದೇಶನ ರೇಖೆಗಳು ಯಾವ ರೀತಿ ಚೇಂಜ್ ಆಗುತ್ತೆ ಅನ್ನೋದನ್ನು ಡಯಾಗ್ರಾಮಲ್ಲಿ ಹೇಳ್ತಾ ಇದ್ದಾರೆ. ಪ್ರೊಡಕ್ಷನ್ ಆಫ್ ದ ನೇಷನ್ ಒನ್ ಆ್ಯಂಡ್ ನೇಷನ್ ಟೂ ಆರ್ ಶೋನ್ ಬೈ ದ ಪಾಯಿಂಟ್ ಬಿ ಆ್ಯಂಡ್ ಪಾಯಿಂಟ್ ಬಿ ಡ್ಯಾಶ್ ರೆಕ್ಸ್ಪೆಕ್ಟಿವ್ಲಿ. ದೇರ್ ಬಿಫೋರ್ ಟ್ರೇಡ್ ವಿ ಹ್ಯಾವ್ ದ ಪಾಯಿಂಟ್ ಎ ಆ್ಯಂಡ್ ಎ ಡ್ಯಾಶ್, ಬಟ್ ಆಫ್ಟರ್ ಟ್ರೇಡ್ ವಿ ಹ್ಯಾವ್ ದ ಪಾಯಿಂಟ್ ಬಿ ಆ್ಯಂಡ್ ಬಿ ಡ್ಯಾಶ್. ಓಕೆ, ಸೊ ವಾಟ್ ಈಸ್ ದ ಬಿ ಹಿಯರ್? ಹಿಯರ್ ವಿ ಹ್ಯಾವ್ ದ ಬಿ. ಫಾರ್ ಎಕ್ಸಾಂಪಲ್ ಫಸ್ಟ್ ಬಿ ಇಲ್ ಬಿ ದಿ ಹಿಯರ್, ಸೊ ಹಿಯರ್ ಇಲ್ ಬಿ ದಿ ಬಿ ಡ್ಯಾಶ್, ಬಟ್ ಹಿಯರ್ ಎ ಎ ಡ್ಯಾಶ್. ದಿಸ್ ಈಸ್ ದ ಎ ಆ್ಯಂಡ್ ಎ ಡ್ಯಾಶ್ ಬಿಫೋರ್ ಟ್ರೇಡ್ ಆ್ಯಂಡ್ ದೇರ್ ಪ್ರೊಡಕ್ಷನ್ ಲೆವೆಲ್. ಎ ಮತ್ತು ಎ ಡ್ಯಾಶ್ಗಳು ವ್ಯಾಪಾರ ಆಗೋ ಮುಂಚೆ ಇದ್ದಂಥ ಉತ್ಪಾದನ ಮತ್ತು ಅನುಭೋಗ ಹಂತಗಳು, ವ್ಯಾಪಾರ ಆದಮೇಲೆ ಅವರ ಉತ್ಪಾದನಾ ಹಂತ ಮತ್ತು ಅನುಭೋಗ ಹಂತಗಳು ಯಾವ ರೀತಿ ಬದಲಾವಣೆ ಆಗ್ತದೆ ಅದು, ಮತ್ತು ಬಿ ಡ್ಯಾಶ್ ಬಿ ಮತ್ತು ಬಿ ಡ್ಯಾಶ್ಗೆ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಬಿಫೋರ್ ಟ್ರೇಡ್ ಏನು ಮಾಡ್ತಾ ಇತ್ತು, ರಾಷ್ಟ್ರ ಒಂದು ಕೇವಲ 100% ಎಕ್ಸ್ ಸರಕುಗಳನ್ನು 40% ವೈ ಸರಕುಗಳನ್ನ ಉತ್ಪಾದನೆ ಮಾಡ್ತಾ ಇತ್ತು. ಇವಾಗ ಅದು ಕಂಪ್ಲೀಟಾಗಿ ಕಾನ್ಸಂಟ್ರೇಟ್ ಯಾವ್ದು ಕಡೆ ಮಾಡಿಬಿಡುತ್ತೆ, ಕೇವಲ ಕಮಿಡಿಟಿ ಎಕ್ಸ್ ಮಾತ್ರ ಮಾಡುತ್ತೆ. ನಾವ್ ದೇ ಹಾವ್ ಪ್ರೊಡ್ಯೂಸಿಂಗ್ ಬಿ, ಸೊ ಇಟ್ ಮೀನ್ಸ್ ಮೋರ್ ದ್ಯಾನ್ 140, ಎಷ್ಟು 140 ಜಾಸ್ತಿ ಉತ್ಪಾದನೆಯನ್ನು ಬಿ ಸರಕು ಮಾಡುತ್ತೆ ಅಥವಾ ನೇಷನ್ ಒನ್ ಮಾಡುತ್ತೆ. ಬಿಕಾಸ್ ಆಫ್ ಅವರು ಸ್ಪೆಷಲೈಸೇಷನ್ ಮಾಡ್ಕೋತಾರೆ, ನಾನು ಕೇವಲ ಬಿ ಸರಕುಗಳನ್ನ ಮಾಡ್ತೀನಿ, ಎಕ್ಸ್ ಸರಕುಗಳನ್ನ ಮಾಡ್ತೀನಿ, ಇನ್ನು ವೈ ಸರಕುಗಳನ್ನ ಮಾಡು ಅಂತ ಹೇಳಿ, ಅಂದರೆ ಕಂಪೆರಿಟಿವ್ ಅಡ್ವಾನ್ಸಸ್ ಸಿಗಲಿಕ್ಕೋಸ್ಕರ. ಸೊ 140 ಆಗುತ್ತೆ ನಮಗೆ, ಉತ್ಪಾದನಾ ಹಂತ ಕೂಡ ಜಾಸ್ತಿ ಆಯಿತು ಮತ್ತು ಅನುಭೋಗ ಅಂತ ಕೂಡ ಜಾಸ್ತಿ ಆಯಿತು. ಅದೇ ರೀತಿ ನೇಷನ್ ಟೂ, ಸೊ ದೇ ಆರ್ ಕ್ಯಾಪಿಟಲ್ ಇಂಟೆನ್ಸಿವ್. ಅವ್ರೇನು ಮಾಡ್ತಾರೆ, ಮೊದಲು ಏನು ಮಾಡ್ತಾಯಿದ್ರು ಇಲ್ಲಿ 80 ಮಾಡ್ತಾಯಿದ್ರು, ಇವಾಗ ಎಷ್ಟು ಮಾಡ್ತಾಯಿದ್ರು ಅವರು? ಮೋರ್ ದ್ಯಾನ್ 120. ಸೊ ದೇ ಆರ್ ಎಕ್ಸಲೆಂಟ್ ಇನ್ ಅ ಪ್ರೊಡಕ್ಷನ್ ಇನ್ ಅ ಕ್ಯಾಪಿಟಲ್ ಇಂಟೆನ್ಸಿವ್. ವೈ ಪ್ರೊಡಕ್ಷನಲ್ಲಿ ನೇಷನ್ ಟೂ ಆಗುತ್ತೆ, ಎಕ್ಸ್ ಪ್ರೊಡಕ್ಷನಲ್ಲಿ ಯಾವುದಾಗುತ್ತೆ? ನೇಷನ್ ಒನ್ ಆಗುತ್ತೆ. ಸೊ ನೇಷನ್ ಒನ್ನು ಈ ಒಂದು ಎಕ್ಸ್ ಕಮಿಡಿಟಿಗಳನ್ನು ಪ್ರೊಡ್ಯೂಸ್ ಮಾಡಿ ನೇಷನ್ ಟೂಗೆ ಎಕ್ಸ್ಪೋರ್ಟ್ ಮಾಡುತ್ತೆ. ಅದೇ ರೀತಿ ನೇಷನ್ ಟೂ ವೈ ಕಮಿಡಿಟಿಗಳನ್ನ ಪ್ರೊಡ್ಯೂಸ್ ಮಾಡಿ ನೇಷನ್ ಒನ್ಗೆ ಕಡಿಮೆ ದರದಲ್ಲಿ ಏನು ಮಾಡುತ್ತೆ? ಎಕ್ಸ್ಪೋರ್ಟ್ ಮಾಡುತ್ತೆ. ಈ ರೀತಿಯಾಗಿ ಕಂಪೆರಿಟಿವ್ಲಿ ಅಡ್ವಾಂಟೇಜ್ ಮೂಲಕ ಎರಡೂ ರಾಷ್ಟ್ರಗಳು ಏನು ಮಾಡ್ಬೋದು? ಲಾಭವನ್ನು ಗಳಿಸ್ಬೋದು. ಆ ರೀತಿಯಾಗಿ ದ ಪಾಯಿಂಟ್ ಆಫ್
consumption E. E dash is a higher indifference curve. ಹಾಗಾಗಿ ಅವ್ರ ಇಂಡಿಫ್ರೆನ್ಸ್ ಕರ್ವ್ ಕೂಡ ಏನಾಗುತ್ತೆ, ಮೇಲೆ ಹೋಗುತ್ತೆ. ಮೊದಲು ಅವ್ರ ಇಂಡಿಫ್ರೆನ್ಸ್ ಕರ್ವ್ ಒಂದ್ರ ಮೇಲಿದ್ರು, ಇವಾಗ ಏನಾಗುತ್ತೆ, ಆಟೋಮೆಟಿಕಲಿ ಇಂಡಿಫ್ರೆನ್ಸ್ ಕರ್ವ್ ಏನಾಯಿತು ನಮಗೆ, ಟೂ ಆಯಿತು. ಇಂಡಿಫ್ರೆನ್ಸ್ ಕರ್ವ್ ಟೂ ಮೇಲೆ ನಾವು ಹೋಗ್ತಾ ಇದೀವಿ ಅಂತಂದರೆ ಆಬ್ವಿಯಸ್ಲಿ ವಿ ಆರ್ ಗೆಟಿಂಗ್ ದ ಮೋರ್ ಸ್ಯಾಟಿಸ್ಫ್ಯಾಕ್ಷನ್ ಆರ್ ಮೋರ್ ಯುಟಿಲಿಟಿ. ಬಿಫೋರ್ ವಿ ಹ್ಯಾವ್ ದ ಸ್ಟೇ ಆನ್ ಇಂಡಿಫ್ರೆನ್ಸ್ ಕರ್ವ್ 1 ಬಿಕಾಸ್ ಆಫ್ ದ ಎ 1 ಎ ಆ್ಯಂಡ್ ಎ ಡ್ಯಾಶ್. ನಾವು ವಿ ಆರ್ ಶಿಫ್ಟೆಡ್ ಟು ದ ಇಂಡಿಫ್ರೆನ್ಸ್ ಕರ್ವ್ 2 ಬಿಕಾಸ್ ಆಫ್ ದ ಸ್ಪೆಷಲೈಜೇಷನ್ in the both the nations, in the labor intensive as well as the capital intensive, right? So that's why now we are staying in the higher indifference curve, that is indifference curve 2, that is a equilibrium stage, E equal to E dash. Artha aitala? So now ಆಯಾ ರಾಷ್ಟ್ರಗಳಿಗೆ, ಸೊ ನೇಷನ್ ಒನ್ನು ನೀನು ಕೇವಲ ಯಾವುದು ಕಾರ್ಮಿಕ ಸಂಬಂಧಿತ ಸರಕುಗಳನ್ನು ಉತ್ಪಾದನೆ ಮಾಡು, ನೇಷನ್ ಟು ನೀನು ಯಾವುದು ಬಂಡವಾಳ ಆಧಾರಿತ ರಾಷ್ಟ್ರಗಳನ್ನ ಸರಕುಗಳನ್ನು ಉತ್ಪಾದನೆ ಮಾಡು. ಅಂದರೆ ನೇಷನ್ ಒನ್ನು ಎಕ್ಸ್ ಸರಕುಗಳನ್ನು ಮಾತ್ರ ಉತ್ಪಾದನೆ ಮಾಡುತ್ತೆ, ನೇಷನ್ ಟು ವಾಯ್ ಸರಕುಗಳನ್ನು ಮಾತ್ರ ಉತ್ಪಾದನೆ ಮಾಡೋದರಿಂದ ಅವರು ಹೆಚ್ಚಿನ ಮಟ್ಟದ ಔದ್ಯಾಸಿನ ರೇಖೆಗಳಿಗೆ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅವರು ಔದ್ಯಾಸಿನ ರೇಖೆ ಎರಡರಲ್ಲಿ ಏನು ಬಂದು ನಿಂತ್ಕೋತಾರೆ. ಇದು ವ್ಯಾಪಾರಕ್ಕೆ ಇರುವಂಥ ಒಂದು ಅಡ್ವಾಂಟೇಜ್. ಈ ರೀತಿಯಾಗಿ ಅವ್ರು ಏನು ಮಾಡ್ಬೋದು, ಹೆಚ್ಚಿನ ಮಟ್ಟದ ಒಂದು ಔದ್ಯೋಗಿಕ ರೇಖೆಯನ್ನು ತಲುಪಬಹುದು ಸ್ಪೆಷಲೈಸೇಷನ್ ಸಾಧಿಸೋದ್ರಿಂದ. ಹಿಯರ್ ಅಗೇನ್ ವಿ ಆರ್ ಡಿಸ್ಕಸಿಂಗ್ ರಿಲೇಟೆಡ್ ಟು ದ ರೈಟ್ ಸೈಡ್ ಆಫ್ ದ ಪ್ಯಾನಲ್ ಓನ್ಲಿ. ಬಲಭಾಗದಲ್ಲಿ ಇರುವಂಥ ರೇಖೆಯನ್ನು ಇನ್ನೊಂದು ಮಟ್ಟದಲ್ಲಿ ನಾವೇನು ಮಾಡ್ತೀವಿ, ಹೆಚ್ಚಿನ ಮಟ್ಟದಲ್ಲಿ ಒಂದು ತುಲನಾತ್ಮಕವಾಗಿ ಅಧ್ಯಯನ ಮಾಡೋದಾದರೆ, ನೇಷನ್ ಒನ್ ಎಕ್ಸ್ಪೋರ್ಟ್ ಎಕ್ಸ್ ಇನ್ ಎಕ್ಸ್ಚೇಂಜ್ ಫಾರ್ ವೈ. ಅಂದರೆ ರಾಷ್ಟ್ರ ಒಂದು ಅತಿ ಹೆಚ್ಚು ಎಕ್ಸ್ ಕಮೋಡಿಟಿಗಳನ್ನು ಉತ್ಪಾದನೆ ಮಾಡಿ ವೈ ಕಮೋಡಿಟಿಗಳನ್ನ ಏನು ಮಾಡುತ್ತೆ, ಅದು ತನಗೆ ತರಿಸ್ಕೊಳ್ಳುತ್ತೆ. ಯಾಕಂದರೆ ವೈ ಅದನ್ನು ಎಕ್ಸ್ಚೇಂಜ್ ಮಾಡ್ಕೋತಿರೋದಿಲ್ಲ, ಅಂದರೆ ವೈ ಅನ್ನು ಉತ್ಪಾದನೆ ಮಾಡ್ತಿಲ್ಲ, ಬರೀ ಎಕ್ಸನ್ನು ಜಾಸ್ತಿ ಮಟ್ಟದಲ್ಲಿ ಉತ್ಪಾದನೆ ಮಾಡೋದ್ರಿಂದ ಹೆಚ್ಚಿನ ಮಟ್ಟದಲ್ಲಿ ಉತ್ಪಾದನೆ ಮಾಡುತ್ತೆ. ಆ್ಯಂಡ್ ಕನ್ಸ್ಯೂಮ್ ಆ್ಯಟ್ ಪಾಯಿಂಟ್ ಇ. ಈ ಒಂದು ಹಂತದಲ್ಲಿ ಅದೇನು ಮಾಡುತ್ತೆ, ಪಾಯಿಂಟ್ ಇಯಲ್ಲಿ ಕನ್ಸ್ಯೂಮ್ ಮಾಡುತ್ತೆ. ಆಗಲೇ ಏನು ಮಾಡ್ತಾಯಿದ್ರು, ಪಾಯಿಂಟ್ ಎಯಲ್ಲಿ ಮಾಡ್ತಾಯಿದ್ರು, ಕಡಿಮೆ ಮಾಡ್ತಾಯಿದ್ರು ಅವರು. ಆ್ಯಂಡ್ ನೆಕ್ಸ್ಟು ಮುಂದುವರೆದು ಹೇಳ್ತಾ ಹೋದರೆ, ದಟ್ ಈಸ್ ಐ ಸಿ ಟು. ಮೊದಲು ಐ ಸಿ ಒನ್ನಲ್ಲಿ ಮಾಡ್ತಾಯಿದ್ರು, ಇವಾಗ ಐ ಸಿ ಟು ಅಲ್ಲಿ ಕನ್ಸ್ಯೂಮ್ ಮಾಡ್ತಾಯಿದೆ. ದಟ್ ಇಸ್ ಗುಡ್ ಫಾರ್ ದಿ ಎಕಾನಮಿ. ನೇಷನ್ ಟು ಎಕ್ಸ್ಪೋರ್ಟ್ ವೈ ಫಾರ್ ಎಕ್ಸ್ ಕಮಿಡಿಟಿ, ವೈ ಫಾರ್ ಎಕ್ಸ್ ಆ್ಯಂಡ್ ಕನ್ಸ್ಯೂಮ್ ಆಟ್ ಪಾಯಿಂಟ್ ಇ ಡ್ಯಾಶ್. ಅಂದರೆ ಇ ಡ್ಯಾಶ್ ಎರಡು ಕೂಡ ಒಂದೇ ಇಲ್ಲಿದ್ದಾವೆ. ಸೊ ವಿಚ್ ಕೋಇನ್ಸಿಡೆನ್ಸ್ ಆಫ್ ಪಾಯಿಂಟ್ ಇ. ಸೊ ಮೊದಲೇನು ಮಾಡುತ್ತೆ, ರಾಷ್ಟ್ರ ಒಂದು ಎಕ್ಸ್ ಕಮಿಡಿಟಿಗಳನ್ನು ಉತ್ಪಾದನೆ ಮಾಡಿ ವಾಯ್ಗೆ ಬದಲಾಯಿಸ್ಕೊಳ್ಳುತ್ತೆ. ಅಂದರೆ ನೇಷನ್ ಎರಡರಿಂದ ವಾಯನ್ನು ತರಿಸ್ಕೊಂಡು ನೇಷನ್ ವಾಯ್ಗೆ ಏನು ಮಾಡುತ್ತೆ, ನೇಷನ್ ಒನ್ ಎಕ್ಸನ್ನು ಕಳಿಸ್ಕೊಡುತ್ತೆ. ಹಾಗಾಗಿ ಅದು ಪಾಯಿಂಟ್ ಇ ಏನಾಗಿರುತ್ತೆ, ಅವ್ರದ್ದು ಅನುಭೋಗದ ಹಂತ ಆಗಿರುತ್ತೆ. ಅದೇ ರೀತಿ ರಾಷ್ಟ್ರ ಎರಡು ವಾಯು ಸರಕುಗಳನ್ನು ಉತ್ಪಾದನೆ ಮಾಡುತ್ತೆ. ಆ ವಾಯು ಸರಕುಗಳನ್ನು ಉತ್ಪಾದನೆ ಮಾಡಿ ರಾಷ್ಟ್ರ ಒಂದರಿಂದ ಎಕ್ಸ್ ಸರಕುಗಳನ್ನ ತರಿಸ್ಕೊಂಡು ವಾಯು ಸರಕುಗಳನ್ನ ಏನು ಮಾಡುತ್ತೆ, ಒಂದು ಕಡಿಮೆ ಬೆಲೆಗೆ ಕಳಿಸ್ಕೊಡುತ್ತೆ. ಹಾಗಾಗಿ ಎರಡು ರಾಷ್ಟ್ರಗಳಲ್ಲಿ ಏನು ಮಾಡ್ತವೆ, ಒಂದು ಉತ್ಪಾದನೆ ಅಥವಾ ಐಸೋ ಕರೆಂಟ್ ಎರಡು ಅಥವಾ ಉದ್ದೇಶನ ರೇಖೆ ಎರಡರ ಮೇಲೆ ಇರೋದರಿಂದ ಎರಡೂ ರಾಷ್ಟ್ರಗಳಿಗೆ ಕೂಡ ಏನಾಗುತ್ತೆ, ಲಾಭ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದು ಎಲ್ಲಿ ಬರುತ್ತೆ, ಪಾಯಿಂಟ್ ಎ ಅಲ್ಲಿ ಕೋಇನ್ಸಿಡೆಂಟ್ ಆಗಿ ಇ ಮತ್ತು ಈ ಡ್ಯಾಶ್ಗಳು ಎರಡೂ ಅಲ್ಲೇ ಬರೋದರಿಂದ ಎರಡೂ ರಾಷ್ಟ್ರಗಳಿಗೆ ಕೂಡ ಏನಾಗುತ್ತೆ, ಇಲ್ಲಿ ಲಾಭ ಆಗುತ್ತೆ. ಆ್ಯಂಡ್ ಮುಂದುವರೆದು ಹೇಳ್ತಾರೆ ಅವರು, ನೋಟ್ ದ್ಯಾಟ್ ನೇಷನ್ ಒನ್ಸ್ ಎಕ್ಸ್ಪೋರ್ಟ್ ಆಫ್ ಎಕ್ಸ್ ಈಕ್ವಲ್ ಟು ದ ನೇಷನ್ ಟು ಇಂಪೋರ್ಟ್ಸ್ ಆಫ್ ಎಕ್ಸ್. ಇಂಪೋರ್ಟ್ಸ್ ಆಫ್ ವೈ ಬರಬೇಕಾಗಿತ್ತಲ್ಲಿ, ಇಂಪೋರ್ಟ್ಸ್ ಆಫ್ ಎಕ್ಸ್, ದಟ್ ಈಸ್ ಬಿ ಸಿ ಇಸ್ ಈಕ್ವಲ್ ಟು ಸಿ ಡ್ಯಾಶ್ ಆ್ಯಂಡ್ ಇ ಡ್ಯಾಶ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನೇಷನ್ನು ಎಷ್ಟು ಪ್ರಮಾಣದಲ್ಲಿ ಎಕ್ಸನ್ನು ಈಕ್ವಲ್ ಆಗಿ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಿಲ್ಲ, ಅದು ನೇಷನ್ ಟೂನ ಇಂಪೋರ್ಟ್ಗೆ ಏನಾಗಿರುತ್ತೆ, ಎಕ್ಸ್ ಇಂಪೋರ್ಟ್ಗೆ ಈಕ್ವಲ್ ಆಗಿರುತ್ತೆ. ಅಂದರೆ ನಾವು ಎಷ್ಟು ಪ್ರಮಾಣದಲ್ಲಿ ರಾಷ್ಟ್ರ ಎರಡಕ್ಕೆ ನಾವು ಎಕ್ಸನ್ನು ಇಂಪೋರ್ಟ್ ಮಾಡ್ತಿದ್ವಿ ಅಷ್ಟೇ ಪ್ರಮಾಣದ ಈಕ್ವಲ್. ಅಂದರೆ ನಾವು 10 ಸರಕುಗಳನ್ನ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಿದ್ದರೆ 10 ಸರಕುಗಳನ್ನ ಅದು ಏನು ಮಾಡ್ತಾ ಇರುತ್ತೆ, ಇಂಪೋರ್ಟ್ ಮಾಡ್ಕೋತಾ ಇರುತ್ತೆ. ಅಂದರೆ ಈಕ್ವಲ್ ಆಗಿರುತ್ತೆ ಅಂತ ಅರ್ಥ ಆಯಿತು. ಸೊ ಅದನ್ನು ಯಾವ್ದು ಹೇಳ್ಕೊಡ್ತಾ ಇರುತ್ತೆ, ಬಿ ಸಿ ಹೇಳ್ಕೊಡ್ತಾ ಇರುತ್ತೆ ನಮಗೆ. ಅಂದರೆ ಬಿ ಸಿ ಎಷ್ಟು ಪ್ರಮಾಣದ ಎಕ್ಸ್ ಸರಕುಗಳನ್ನು ನಾವೇನು ಮಾಡ್ತಾ ಇದ್ವಿ ನೇಷನ್ ಟೂಗೆ ಕಳಿಸ್ಕೊಡ್ತಾ ಇದೆಲ್ಲ, ಅದು ಯಾವುದಕ್ಕೆ ಈಕ್ವಲ್ ಆಗಿರುತ್ತೆ ಅಂತ ಹೇಳ್ತಿದ್ದಾರೆ ಅವರು, ಸಿ ಡ್ಯಾಶ್. ಅಂದರೆ ಇಲ್ಲೇ ಇದೆ ಅಲ್ಲ ನೋಡಿ, ಇ ಡ್ಯಾಶ್ ಅಂದರೆ ಇಲ್ಲಿಂದ ಹಿಡಿದು ಇಲ್ಲಿಗೆ. ಅಂದರೆ ಈ ಒಂದು ಸ್ಪೇಸ್ ಎಷ್ಟಿದೆ ಅಲ್ಲ ಅಷ್ಟೇ ಈಕ್ವಲ್ ಏನಾಗಿದೆ. ಅಂದರೆ ನಾವು 10 ಸರಕುಗಳನ್ನು ರಾಷ್ಟ್ರ ಎಡಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ ಅಂತಂದರೆ ಅದು ಎಷ್ಟು ತರಿಸ್ಕೊಳ್ತಾ ಇದೆ, 10 ಸರಕುಗಳನ್ನ ತರಿಸ್ಕೊಳ್ತಾ ಇದೆ. ಸೊ ಯುವರ್ ಬಿ ಸಿ ಈಸ್ ಈಕ್ವಲ್ ಟು ಸಿ ಡ್ಯಾಶ್ ಇ ಡ್ಯಾಶ್ ಏನಾಗಿರುತ್ತೆ, ಈಕ್ವಲ್ ಆಗಿರುತ್ತೆ. ಸೇಮ್ ಆ್ಯಸ್ ಇನ್ ನೇಷನ್ ಟು ಏನಾಗುತ್ತೆ ಇವಾಗ ನಮಗೆ, ಸಿಮಿಲರ್ಲಿ ನೇಷನ್ ಟು ಎಕ್ಸ್ಪೋರ್ಟ್ ವೈ, ಯಾಕಂದರೆ ಅದು ಎಕ್ಸಲೆಂಟಲ್ಲಿ ವಾಯ್ ಇರೋದ್ರಿಂದ ವಾಯ್ ಎಷ್ಟು ನಮಗೆ ನೇಷನ್ ಒನ್ಗೆ ಕಳಿಸ್ಕೊಳ್ತಾ ಇದೆ ಅಷ್ಟೇ ನೇಷನ್ ಒನ್ ಏನು ಮಾಡ್ತಾ ಇದೆ, ಇಂಪೋರ್ಟ್ ಮಾಡ್ಕೋತಾ ಇದೆ. ಅದು ಯಾವುದಕ್ಕೆ ಈಕ್ವಲ್ ಆಗಿರುತ್ತೆ, ಬಿ ಡ್ಯಾಶ್ ಸಿ ಡ್ಯಾಶ್. ಫಾರ್ ಎಕ್ಸಾಂಪಲ್ ಎಲ್ಲಿದೆ ನಮಗೆ ಬಿ ಡ್ಯಾಶು, ಇಲ್ಲಿದೆ ನಮಗೆ ಬಿ ಡ್ಯಾಶ್ ಸಿ ಡ್ಯಾಶ್ ಯಾವುದಕ್ಕೆ ಈಕ್ವಲ್ ಆಗಿರಬೇಕು, ಇ ಡ್ಯಾಶ್ ಮತ್ತು ಸಾರಿ ಇ ಮತ್ತು ಸಿಗೆ ಈಕ್ವಲ್ ಆಗಿರಬೇಕು. ಬಿ ಡ್ಯಾಶ್ ಸಿ ಡ್ಯಾಶ್ ಯಾವುದಕ್ಕೆ ಈಕ್ವಲ್ ಆಗಿರುತ್ತೆ ನಮಗೆ, ಬಿ ಮತ್ತು ಇಗೆ ಈಕ್ವಲ್ ಆಗಿರಬೇಕು. ಯಾವುದಿದೆ, ಸಿ ಮತ್ತು ಯುಗೆ. ಸಿ ಇಲ್ಲಿದೆ ನಮಗೆ, ಇ ಇಲ್ಲಿದೆ. ಅಂದರೆ ಈ ವರ್ಟಿಕಲ್ಲು ಈ ವರ್ಟಿಕಲ್ಗೆ ಈಕ್ವಲ್ ಆಗಿರುತ್ತೆ, ಈ ಹಾರಿಜೆಂಟಲು ಈ ಹಾರಿಜೆಂಟಲ್ ಏನಾಗಿರುತ್ತೆ, ಈಕ್ವಲ್ ಆಗಿರುತ್ತೆ. ಹೀಗಾಗಿ
ಕಡಿಮೆ ಮಟ್ಟದಲ್ಲಿ ಎರಡೂ ರಾಷ್ಟ್ರಗಳು ಎರಡೂ ರೀತಿಯಾದಂಥ ಸರಕುಗಳನ್ನ ಪಡ್ಕೋತಾವೆ. ಎಕ್ಸ್ ಮತ್ತು ವೈ ಸರಕುಗಳನ್ನು ರಾಷ್ಟ್ರ ಎರಡು ವೈ ಉತ್ಪಾದನೆ ಮಾಡುತ್ತೆ, ರಾಷ್ಟ್ರ ಒಂದು ಎಕ್ಸ್ ಉತ್ಪಾದನೆ ಮಾಡುತ್ತೆ. ಎರಡು ಉತ್ಪಾದನೆ ಮಾಡಿ ರಾಷ್ಟ್ರ ಒಂದು ಈ ಎಕ್ಸನ್ನು ವೈ ರಾಷ್ಟ್ರಕ್ಕೆ ಕಳಿಸ್ಕೊಡುತ್ತೆ, ರಾಷ್ಟ್ರ ಎರಡು ಈ ವೈಯನ್ನು ಎಕ್ಸ್ ರಾಷ್ಟ್ರಕ್ಕೆ ತರಿಸ್ಕೊಡುತ್ತೆ. ಕಡಿಮೆ ಬೆಲೆಯಲ್ಲಿ ಎರಡೂ ಸರಕುಗಳನ್ನು ಎರಡೂ ರಾಷ್ಟ್ರಗಳು ಏನು ಮಾಡುತ್ತದೆ ಪಡ್ಕೋತಾವೆ. ದಿಸ್ ಇಸ್ ದ ಎಚ್ ಹೂ ಥಿಯರಿ. ಈ ರೀತಿಯಾಗಿ ನಾವು ಎಚ್ ಹೂ ಥಿಯರಿಯನ್ನು ಏನು ಮಾಡ್ಕೋಬೋದು, ಅರ್ಥ ಮಾಡ್ಕೋಬೋದು. ಸೊ ಆಫ್ಟರ್ ದ ಟ್ರೇಡ್ ಬೋತ್ ದ ಕಂಟ್ರೀಸ್ ವಿಲ್ ಹ್ಯಾವ್ ದ ಬೋತ್ ಟೈಪ್ಸ್ ಆಫ್ ಗೂಡ್ಸ್ ಅಟ್ ಲೀಸ್ಟ್ ಕಾಸ್ಟ್. ಹಾಗಾಗಿ ಆ ಒಂದು ವ್ಯಾಪಾರವನ್ನು ಮಾಡಿದ ನಂತರ ಎರಡೂ ದೇಶಗಳು ಎರಡೂ ರೀತಿಯ ಸರಕುಗಳನ್ನು ಕನಿಷ್ಠ ವೆಚ್ಚದಲ್ಲಿ ಏನು ಮಾಡ್ತವೆ ಹೊಂದ್ಕೊಳ್ತವೆ. ಆ್ಯಸ್ ಅ ರಿಸಲ್ಟ್ ಆಫ್ ವೆಲ್ಫೇರ್ ಆಫ್ ದ ಬೋತ್ ದ ನೇಷನ್ಸ್ ವಿಲ್ ಬಿ ದ ಇನ್ಕ್ರೀಸ್ಡ್ ಆ್ಯಂಡ್ ಆಫ್ಟರ್ ದ ಟ್ರೇಡ್ ದೇ ಆರ್ ಕನ್ಸ್ಯೂಮಿಂಗ್ ಆಟ್ ದ ಹೈಯರ್ ಇಂಡಿಫರೆನ್ಸ್ ಕರ್ ರೈಟ್. ಸೊ ಇದರ ಪರಿಣಾಮವಾಗಿ ಎರಡೂ ರಾಷ್ಟ್ರಗಳ ಕಲ್ಯಾಣವು ಕೂಡ ಹೆಚ್ಚಾಗುತ್ತೆ. ಇಟ್ ಮೀನ್ಸ್ ದ ಡೆವಲಪ್ಮೆಂಟ್ ಆಫ್ ದ ಬೋತ್ ದ ನೇಷನ್ಸ್ ವಿಲ್ ಬಿ ದ ಇನ್ಕ್ರೀಸಸ್ ಆ್ಯಂಡ್ ಆಫ್ಟರ್ ದ ಟ್ರೇಡ್ ದೇ ಆರ್ ಸ್ಟೇ ಇನ್ ದ ಹೈಯರ್ ಇಂಡಿಫರೆನ್ಸ್ ಕರ್. ಬಿಫೋರ್ ದ ಟ್ರೇಡ್ ದೇ ಆರ್ ಸ್ಟೇ ಇನ್ ದ IC1, ಬಟ್ ಆಫ್ಟರ್ ದ ಟ್ರೇಡ್ ದೇ ಸ್ಟೇ ಇನ್ ದ IC2. ವ್ಯಾಪಾರ ಆಗೋ ಮುಂಚೆ ಅವರು ಅವದೇಶನ ರೇಖೆ ಒಂದರ ಮೇಲೆ ಇದ್ದರು, ಬಟ್ ವ್ಯಾಪಾರ ಆದ ನಂತರ ಅವರು ಎರಡನೇ ಅವದೇಶ ರೇಖೆ ಮೇಲಿದ್ದಾರೆ. ಹಾಗಾಗಿ ಎರಡೂ ರಾಷ್ಟ್ರಗಳು ಏನು ಮಾಡ್ತಾ ಇದ್ದಾವೆ, ಹೆಚ್ಚಿನ ಮಟ್ಟದ ಅವದೇಶನ ರೇಖೆಯ ಒಂದು ಅಲ್ಲಿ ಅನುಭೋಗ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ದೇಶದ ಕಲ್ಯಾಣ ಕೂಡ ಏನಾಗುತ್ತೆ, ಹೆಚ್ಚಾಗುತ್ತೆ ಅನ್ನೋದನ್ನು ಅವರು ಏನು ಮಾಡ್ಕೋತಿದ್ದಾರೆ, ಅರ್ಥ ಮಾಡ್ಕೋತಿದ್ದಾರೆ. ಲಾಸ್ಟ್ ಒನ್ ಅಸಂಪ್ಷನ್ಸ್ ಆಫ್ ದ ಥಿಯರಿ. ಹಿಯರ್ ವಿ ಹ್ಯಾವ್ ದ ಲಿಮಿಟೇಷನ್ಸ್ ಆಫ್ ದ ಥಿಯರಿ. ವಿ ಹ್ಯಾವ್ ದ ಟೂ ಲಿಮಿಟೇಷನ್ಸ್ ಆರ್ ಮೋರ್ ದ್ಯಾನ್ ಟೂ ಲಿಮಿಟೇಷನ್ಸ್, ಬಟ್ ಐ ಮೆನ್ಷನ್ ದ ಟೂ ಲಿಮಿಟೇಷನ್ಸ್ ಆಫ್ ದಿ ಹಿಯರ್. ಸೊ ವಾಟ್ ಆರ್ ದ ಲಿಮಿಟೇಷನ್? ದ ಥಿಯರಿ ಹೋಲ್ಡ್ ಗೂಡ್ಸ್ ವೆನ್ ಇಟ್ ವರ್ಕ್ಸ್. ಇಫ್ ದ ಕ್ಯಾಪಿಟಲ್ ಅಬಂಡೆಂಟ್ ಕಂಟ್ರಿ ಹ್ಯಾಸ್ ಅ ಡಿಸ್ಟಿಂಕ್ಟ್ ಪ್ರಿಫರೆನ್ಸಸ್ ಫಾರ್ ದ ಲೇಬರ್ ಇಂಟೆನ್ಸಿವ್ ಗೂಡ್ಸ್ ಆ್ಯಂಡ್ ದ ಲೇಬರ್ ಅಬಂಡೆಂಟ್ ಕಂಟ್ರಿ ಹ್ಯಾಸ್ ದ ಡಿಸ್ಟಿಂಕ್ಟ್ ಆಫ್ ಪ್ರಿಫರೆನ್ಸಸ್ ಫಾರ್ ದ ಕ್ಯಾಪಿಟಲ್ ಇಂಟೆನ್ಸಿವ್ ಗೂಡ್ಸ್. ವಾಟ್ ದೇ ಆರ್ ಸೇಯಿಂಗ್ ದೇಟ್? ಸೊ ಇನ್ ದ ಬೋತ್ ದ ನೇಷನ್ಸ್ ಆಫ್ ದ ಸ್ಪೆಷಲೈಸೇಷನ್ ರೈಟ್. ನೇಷನ್ ಒನ್ ಇಸ್ ಅ ಅಬಂಡೆಂಟ್ ಇನ್ ಅ ಲೇಬರ್ ಆ್ಯಂಡ್ ನೇಷನ್ ಟು ಅಬಂಡೆಂಟ್ ಇನ್ ಅ ಕ್ಯಾಪಿಟಲ್. ಸೊ ಆ್ಯಂಡ್ ದೇ ಆರ್ ನಾಟ್ ಪ್ರೊಡ್ಯೂಸಿಂಗ್. ವೆನ್ ದ ಥಿಯರಿ ವಿಲ್ ಬಿ ದಿ ಗುಡ್ ಹೋಲ್, ದೆನ್ ಲೇಬರ್ ಇಂಟೆನ್ಸಿವ್ ಕಂಟ್ರಿ ಆರ್ ನೇಷನ್ ಒನ್ ಓನ್ಲಿ ಪ್ರೊಡ್ಯೂಸ್ ದ ಎಕ್ಸ್ ಆ್ಯಂಡ್ ಲೇಬರ್ ಟೂ ಸಾರಿ ನೇಷನ್ ಟು ಇಸ್ ಅ ಪ್ರೊಡ್ಯೂಸಿಂಗ್ ಓನ್ಲಿ ವೈ. ದೆನ್ ಓನ್ಲಿ ದೀಸ್ ಥಿಯರಿ ಆರ್ ದಿಸ್ ಥಿಯರಿ ವಿಲ್ ಬಿ ದಿ ವರ್ಕ್ ಇನ್ ಆ್ಯನ್ ಎಕಾನಮಿ. ಇಫ್ ದ ನೇಷನ್ ಒನ್ ಈಸ್ ಪ್ರೊಡ್ಯೂಸಿಂಗ್ ದ ಬೋತ್ ಎಕ್ಸ್ ಆ್ಯಂಡ್ ವೈ ಕಮೋಡಿಟೀಸ್, ದಿಸ್ ಥಿಯರಿ ವಿಲ್ ನಾಟ್ ವರ್ಕ್ ಇನ್ ಆ್ಯನ್ ಎಕಾನಮಿ. ಓಕೆ, ದೇ ಆರ್ ಪ್ರೊಡ್ಯೂಸಿಂಗ್ ಓನ್ಲಿ ರೆಸ್ಪೆಕ್ಟ್ ಯು ದೇರ್ ಸ್ಪೆಷಲೈಸೇಷನ್. ಅಗೇನ್ ದ ಥಿಯರಿ ಡಸ್ ನಾಟ್ ಹೋಲ್ಡ್ ಗುಡ್ ಇಫ್ ದ ಲೇಬರ್ ಅಬಂಡೆಂಟ್ ಕಂಟ್ರಿ ಈಸ್ ದ ಟೆಕ್ನಾಲಜಿ ಅಡ್ವಾನ್ಸ್ ಇನ್ ದ ಕ್ಯಾಪಿಟಲ್ ಇಂಟೆನ್ಸಿವ್ ಗುಡ್, ಆರ್ ಇಫ್ ದ ಕ್ಯಾಪಿಟಲ್ ಅಬಂಡೆಂಟ್ ಎಕಾನಮಿ ಈಸ್ ಅ ಟೆಕ್ನಾಲಜಿಕಲ್ ಅಡ್ವಾನ್ಸ್ ಇನ್ ದ ಪ್ರೊಡಕ್ಷನ್ ಆಫ್ ಲೇಬರ್ ಇಂಟೆನ್ಸಿವ್ ಗುಡ್. ದಟ್ಸ್ ವೈ ಐ ಆಮ್ ಆಲ್ರೆಡಿ ಟೋಲ್ಡ್ ಯು, ಇಫ್ ದ ಬೋತ್ ದ ನೇಷನ್ ಈಸ್ ಪ್ರೊಡ್ಯೂಸಿಂಗ್ ಬೋತ್ ಎಕ್ಸ್ ಆ್ಯಂಡ್ ವೈ ಕಮೋಡಿಟೀಸ್ ಆ್ಯಂಡ್ ವೈ ನೇಷನ್ ಟು ಈಸ್ ಪ್ರೊಡ್ಯೂಸಿಂಗ್ ಬೋತ್ ಎಕ್ಸ್ ಆ್ಯಂಡ್ ವೈ ಕಮೋಡಿಟೀಸ್, ದೆನ್ ದಿಸ್ ಥಿಯರಿ ಈಸ್ ನಾಟ್ ವರ್ಕ್ ಎಟ್ ಆಲ್ ಇನ್ ದ ಎಕಾನಮಿ. ಓಕೆ, ಸೊ ದೀಸ್ ಆರ್ ದ ಲಿಮಿಟೇಷನ್ಸ್ ವಿ ಹ್ಯಾವ್. ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಬಂಡವಾಳ ಹೇರಳವಾಗಿರುವ ಅಥವಾ ಬಂಡವಾಳ ಶ್ರೀಮಂತವಾಗಿರುವ ದೇಶವು ಕಾರ್ಮಿಕತಿರುವ ಸರಕುಗಳಿಗೆ ವಿಶಿಷ್ಟವಾದ ಆದ್ಯತೆಯನ್ನು ಹೊಂದಿದ್ದರೆ, ಮತ್ತು ಕಾರ್ಮಿಕ ಸಮೃದ್ಧ ರಾಷ್ಟ್ರವು ದೇಶವು ಬಂಡವಾಳದ ತೀವ್ರ ಸರಕುಗಳಿಗೆ ವಿಶಿಷ್ಟವಾದ ಆದ್ಯತೆಯನ್ನು ಹೊಂದಿದ್ದರೆ ಈ ಸಿದ್ಧಾಂತ ಉತ್ತಮವಾಗಿರುತ್ತದೆ. ಅಂದರೆ ರಾಷ್ಟ್ರ ಒಂದು ಎಕ್ಸನ್ನು ಉತ್ಪಾದನೆ ಮಾಡಿ ವಾಯ್ ಸರಕುಗಳನ್ನು ಆ ರಾಷ್ಟ್ರಗಳಿಂದ ಯಾವುದು ರಾಷ್ಟ್ರ ಎರಡರಿಂದ ಏನು ಮಾಡ್ಕೋಬೇಕು ತರಿಸ್ಕೋಬೇಕು. ಅದೇ ರೀತಿ ವಾಯು ರಾಷ್ಟ್ರವು ಅಥವಾ ರಾಷ್ಟ್ರ ಎರಡು ವಾಯು ಸರಕುಗಳನ್ನು ಉತ್ಪಾದನೆ ಮಾಡಿ ಎಕ್ಸ್ ಸರಕುಗಳನ್ನು ರಾಷ್ಟ್ರ ಒಂದರಿಂದ ಏನು ಮಾಡ್ಕೋಬೇಕು ತರಿಸ್ಕೋಬೇಕು ಅಂದಾಗ ಮಾತ್ರ ಈ ಒಂದು ಸಿದ್ಧಾಂತವು ವರ್ಕ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಎರಡನೇದಾಗಿ ಹೇಳ್ತಾ ಇದ್ದರೆ, ಒಂದು ವೇಳೆ ಕಾರ್ಮಿಕ ಸಮೃದ್ಧ ದೇಶವು ತಾಂತ್ರಿಕವಾಗಿ ಬಂಡವಾಳ ತೀರ ಸರಕುಗಳಲ್ಲಿ ಮುಂದುವರೆದರೆ ಅಥವಾ ಕಾರ್ಮಿಕ ತೀರ ಸರಕುಗಳ ಉತ್ಪಾದನೆಯಲ್ಲಿ ಬಂಡವಾಳ ಹೇರಳವಾಗಿ ಆರ್ಥಿಕತೆಯು ತಾರ್ಕಿಕವಾಗಿ ಮುಂದುವರೆದರೆ ಸಿದ್ಧಾಂತ ಉತ್ತಮವಾಗಿರುವುದಿಲ್ಲ. ಅಂದರೆ ಇಷ್ಟೇ ಹೇಳ್ತಾ ಇದ್ದರು ಅವರು, ರಾಷ್ಟ್ರ ಒಂದು ಎಕ್ಸ್ ಮತ್ತು ವಾಯು ಸರಕುಗಳು ಎರಡನ್ನೂ ಉತ್ಪಾದನೆ ಮಾಡಿದರೆ, ರಾಷ್ಟ್ರ ಎರಡು ಎಕ್ಸ್ ಮತ್ತು ವಾಯು ಎರಡೂ ಸರಕುಗಳನ್ನು ಉತ್ಪಾದನೆ ಮಾಡಿದರೆ ಅಂತಹ ಸಂದರ್ಭದಲ್ಲಿ ಈ ರಾಷ್ಟ್ರ ಅಥವಾ ಈ ಒಂದು ಸಿದ್ಧಾಂತವು ಏನಾಗುವುದಿಲ್ಲ, ಸಂಬಂಧಪಡುವುದಿಲ್ಲ ಅಥವಾ ಆರ್ಥಿಕತೆಯಲ್ಲಿ ಏನಾಗುವುದಿಲ್ಲ, ಅದು ವರ್ಕ್ ಆಗುವುದಿಲ್ಲ ಅಥವಾ ಕೆಲಸ ಮಾಡುವುದಿಲ್ಲ ಸಮಂಜಸವಾಗಿ ಅಂತ ಹೇಳ್ತಾ ಇದ್ದಾರೆ. ಅವಾಗ ಅದು ಉತ್ತಮವಾಗಿರುವುದಿಲ್ಲ. ಒಂದು ರಾಷ್ಟ್ರವು ಒಂದೇ ರೀತಿಯಾದಂಥ ಸರಕುಗಳನ್ನು ಉತ್ಪಾದನೆ ಮಾಡಬೇಕು, ಮತ್ತು ಬೇರೆ ರಾಷ್ಟ್ರದಂತೆ ಅದು ಏನು ಮಾಡ್ಕೋಬೇಕು, ಒಂದು ರಾಷ್ಟ್ರವನ್ನು ಒಂದು ರಾಷ್ಟ್ರದ ಜೊತೆಗೆ ಒಂದು ಸರಕನ್ನು ಆಮದು ಮಾಡ್ಕೋಬೇಕು, ಇನ್ನೊಂದು ಸರಕನ್ನು ರಫ್ತು ಮಾಡ್ಕೋಬೇಕು. ಅಂದಾಗ ಮಾತ್ರ ಈ ಸಿದ್ಧಾಂತ ಏನಾಗುತ್ತೆ, ಆರ್ಥಿಕತೆಯಲ್ಲಿ ವರ್ಕ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ದಿಸ್ ಇಸ್ ದ ಥಿಯರಿ ಆಫ್ ಎಚ್ ಓ ಥಿಯರಿ ಆರ್ ದ ಮಾಡರ್ನ್ ಥಿಯರಿ ಆಫ್ ಇಂಟರ್ನ್ಯಾಷನಲ್ ಟ್ರೇಡ್. ಇಲ್ಲಿಗೆ ನಮ್ದು ಏನಾಗುತ್ತೆ, ಒಂದು ಆಧುನಿಕ ಒಂದು ವ್ಯಾಪಾರ ಸಿದ್ಧಾಂತ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬರುವಂಥ ವ್ಯಾಪಾರ ಸಿದ್ಧಾಂತ ಏನಾಗುತ್ತೆ ನಾವು ಮುಗಿಸ್ತಾ ಇದ್ದೀವಿ. ನೆಕ್ಸ್ಟ್ ಕ್ಲಾಸ್ ವಿಲ್ ಡಿಸ್ಕಸ್ ದ ಟರ್ಮ್ಸ್ ಆಫ್ ಟ್ರೇಡ್. ದಟ್ ಇಸ್ ದ ಲಾಸ್ಟ್ ಕಾನ್ಸೆಪ್ಟ್ ಆಫ್ ದಿಸ್ ಚಾಪ್ಟರ್. ಮುಂದಿನ ತರಗತಿಯಲ್ಲಿ ನಾವು ಆ ಒಂದು ಟರ್ಮ್ಸ್ ಆಫ್ ಟ್ರೇಡ್ ಅನ್ನೋ ಒಂದು ಕಾನ್ಸೆಪ್ಟನ್ನು ಏನು ಮಾಡೋಣ, ಅಧ್ಯಯನ ಮಾಡೋಣ. ಅದು ಈ ಒಂದು ಚಾಪ್ಟರ್ನಲ್ಲಿ ಬರುವಂಥ ಒಂದು ಕೊನೆಯ ಒಂದು ಪರಿಕಲ್ಪನೆ ಆಗಿರುತ್ತೆ. ಟಿಲ್ ದೆನ್ ರೀಡ್ ವೆಲ್. ಥ್ಯಾಂಕ್ ಯು ಒನ್ ಆ್ಯಂಡ್ ಆಲ್. ಓಕೆ.